ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಸಂಕ್ರಾಂತಿ ಹಬ್ಬದ ಒಂದು ಜಾತ್ರೆ ಮಹೋತ್ಸವ ಮತ್ತು ಕಡಲೆಕಾಯಿ ಪರಿಷೆ, ವಿಶೇಷವಾಗಿ ಕಡಲೆಕಾಯಿ ಪರಿಷೆ ಜಾತ್ರೆ ನಡೀತಾ ಇದೆ. ಬುಧವಾರ 15ನೇ ತಾರೀಕು ಸಂಕ್ರಾಂತಿ ಹಬ್ಬದಂದು ಈ ಬಾರಿ ಗಿರಿಜಾ ಕಲ್ಯಾಣೋತ್ಸವ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಶಿವಗಂಗೆ ಗಂಗಾಧರೇಶ್ವರ ದೇವಸ್ಥಾನದಿಂದ ಗಂಗೆನ ತಂದು ಇಲ್ಲಿ ಒಂದು ಗಿರಿಜಾ ಕಲ್ಯಾಣೋತ್ಸವ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅವತ್ತಿನ ದಿವಸ ಶಿವಗಂಗೆಯ ಸೋಮಸುಂದರ ದೀಕ್ಷಿತ್ ಅವರು ಬಂದು ಈ ಒಂದು ಕಾರ್ಯಕ್ರಮನ ನೆರವೇರಿಸ್ತಾರೆ. ಜೊತೆಗೆ ಈ ಒಂದು ಕಾರ್ಯಕ್ರಮನ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪನವರ ಸುಪುತ್ರ ವಿಜೇಂದ್ರ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಒಂದು ಪೂಜಾ ಕಾರ್ಯಕ್ರಮನ ನೆರವೇರಿಸ್ಕೊಡ್ತಾರೆ. ಜೊತೆಗೆ ಪ್ರತಿ ವರ್ಷದಂತೆ ಜಾತ್ರೆ ಮತ್ತು ಕಡಲೆಕಾಯಿ ಪರಿಷೆ, ಕಬ್ಬು, ಗಿಣ್ಣು ಎಲ್ಲ ಒಂದು ಪ್ರಸಾದವಾಗಿ ನೀಡಲಾಗ್ತದೆ. ದಯಮಾಡಿ ಎಲ್ಲ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ತಮ್ಮಲ್ಲಿ ಹೇಳಿ ಲೋಕ ಕಲ್ಯಾಣಕ್ಕೋಸ್ಕರ ಈ ಒಂದು ನಮ್ಮ ರಾಜ್ಯದ ಜನತೆಗೆ ಒಂದು ಒಳ್ಳೆಯದಾಗಲಿ ಮತ್ತು ನಮ್ಮ ರೈತರಿಗೆ, ವಿಶೇಷವಾಗಿ ರೈತರುಗಳಿಗೆ ಮಳೆ ಚೆನ್ನಾಗಾಗಿ, ಬೆಳೆ ಚೆನ್ನಾಗಾಗಲಿ, ನಮ್ಮೆಲ್ಲರಿಗೂ ಅನುಕೂಲ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಗಿರಿಜಾ ಕಲ್ಯಾಣೋತ್ಸವನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಸನ್ಮಾನ್ಯ ವಿಜಯೇಂದ್ರ ಅವರು ಪೂಜೆ ನೆರವೇರಿಸ್ಕೊಡ್ತಾರೆ. ಜೊತೆಗೆ ಸುತ್ತಮುತ್ತ ಇರ್ತಕ್ಕಂಥ ಹಸುವಿನ ಹಾಲು ಪಡೆದು ಗಿಣ್ಣನ್ನು ವಿಶೇಷವಾಗಿ ನಾವು ಪ್ರಸಾದವಾಗಿ ಕೊಡ್ತೀವಿ, ಮತ್ತು ಕಬ್ಬನ್ನು ವಿಶೇಷವಾಗಿ ಕೊಡ್ತೀವಿ, ಕಡಲೆಕಾಯಿ ಬರುವಂಥ ಭಕ್ತಾದಿಗಳ ಕಡಲೆಕಾಯಿನ ವಿಶೇಷವಾಗಿ ಕೊಡ್ತೀವಿ. ಈ ಒಂದು ಕಾರ್ಯಕ್ರಮ ಲೋಕ ಕಲ್ಯಾಣಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಗಿರಿಜಾ ಕಲ್ಯಾಣೋತ್ಸವ ಮತ್ತು ಶಿವಗಂಗೆಯಿಂದ ಮೇಲುಗಡೆ ಗಂಗೆ ಉದ್ಭವ ಆಗಿರ್ತಕ್ಕಂಥ ಗಂಗೆನ ತಂದು ಮತ್ತು ಒಳಕಲ್ ತೀರ್ಥ ಮತ್ತು ಪಾತಾಳ ಗಂಗೆಯಲ್ಲಿರ್ತಕ್ಕಂಥ ನೀರನ್ನು ತಂದು ಈ ಒಂದು ಗಿರಿಜಾ ಕಲ್ಯಾಣೋತ್ಸವನ ಆಚರಣೆ ಮಾಡ್ತಾ ಇದೆ. 108 ಮುತ್ತೈದೆಯವರಿಗೆ ಬಾಗಿನ ಅರ್ಪಿಸೋದು ಒಂದು ಕಾರ್ಯಕ್ರಮ ಇದೆ. ಈ ಒಂದು ಕಾರ್ಯಕ್ರಮ ಆಗಿದ ತಕ್ಷಣ ಗಿರಿಜಾ ಕಲ್ಯಾಣೋತ್ಸವ ಕಾರ್ಯಕ್ರಮ ಆದ ನಂತರ 108 ಮುತ್ತೈದೆಯವರಿಗೆ, 60 ವರ್ಷದ ಮುತ್ತೈದೆಯವರಿಗೆ ನಾವು ಬಾಗಿನನ ಅರ್ಪಿಸೋಕ್ಕೆ ಒಂದು ತಯಾರಿ ಮಾಡ್ಕೊಂಡಿದ್ದೀವಿ. ಅದಕ್ಕೂ ಇಲ್ಲಿ ಮಕರ ಸಂಕ್ರಾಂತಿನಂದು ಶ್ರೀ ಕಳಕೆ ಪರಿಷೆ ಮತ್ತು ಬಸವೇಶ್ವರ ಜಾತ್ರೆ ನಡೀತಾ ಇದೆ ಭಾಳ ಅದ್ಧೂರಿಯಾಗಿ. ಹಿಂದೆ ಸುಮಾರು 8-10 ವರ್ಷದಿಂದ ಸತತವಾಗಿ ರುದ್ರೇಶ್ ಅವರು ಮತ್ತು ಅಧ್ಯಕ್ಷತೆ ಒಳಗಡೆ ನಡೆಸ್ಕೊಂಡಿದ್ದಾರೆ. ಈ ವರ್ಷ ಭಾಳ ವಿಶೇಷವಾಗಿ ಗಿರಿಜಾ ಕಲ್ಯಾಣೋತ್ಸವ ಹಾಗೂ ಸ್ವಾಮಿ ಪೂಜೆ, ಬೆಳಗ್ಗೆ ಅಭಿಷೇಕ, ಇದರಲ್ಲಿ ಗಂಗೆ ತರೋದ ಮುಖಾಂತರ ಚಾಲನೆ ಕೊಡ್ತಾ ಇದ್ದಾರೆ. ಇದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಸುಪುತ್ರ ಅಂತ ವಿಜೇಂದ್ರ ಅವರು ವಿಶೇಷವಾಗಿ ಇಲ್ಲೇ ಪಾಲ್ಗೊಂಡು ಸುಮಾರು ಎಲ್ಲ ಕಾರ್ಯಕ್ರಮಗಳಲ್ಲಿ ಪ್ರತಿಯೊಂದು ಕಾರ್ಯಕ್ರಮದ ಅವರೇ ಪಾಲ್ಗೊಂಡು ಇಲ್ಲಿ ಪ್ರತಿ ವರ್ಷದಂತೆ ಕಬ್ಬು, ಕಡಲೆಕಾಯಿ ಉಚಿತವಾಗಿ ವಿತರಣೆ ಮಾಡೋದ್ರ ಮುಖಾಂತರ ಸುಮಾರು 8-10 ಸಾವಿರ ಭಕ್ತಾದಿಗಳು ಇಲ್ಲಿ ಪಾಲ್ಗೊಳ್ತಾರೆ. ಈ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗ್ತಾರೆ ಮತ್ತು ಇಡೀ ಯಶವಂತಪುರ ಕ್ಷೇತ್ರ ಜನತೆಗೆ, ಹಾಗೆ ನಮ್ಮ ದೊಡ್ಡಬಳ್ಳಾಪುರ ಜನತೆಗೆ ವಿಶೇಷವಾಗಿ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ.